ಒಂದ್ ವೇಳೆ ನಾನ್ ಸುಮ್ನೆ ಇದ್ರು ಮಾವ ಸುಮ್ನೆ ಇರ್ತಿರ್ಲಿಲ್ಲ, ಖಂಡಿತ ನಾನ್ ಪ್ರಾಣ ತೆಗ್ದಿರೋ. ಅದಕ್ಕೆ ಅವ್ರು ತಂದಿರೋ ಗನ್ನಿಂದ ಅವ್ರನ್ನೇ ಶೂಟ್ ಮಾಡ್ದೆಪ್ಪ. ಅದಕ್ಕೆ ಅವ್ರು ತಂದಿರೋ ಗನ್ನ ಕಿತ್ಕೊಂಡು ಅವ್ರನ್ನೇ ಶೂಟ್ ಮಾಡ್ದೆಪ್ಪ. ಬೆಳ್ಳಿ, ನನಗೆ ಯಾರು ಶೂಟ್ ಮಾಡಿದ್ದು ಅನ್ನೋ ವಿಷಯ ಹೇಳಬೇಕು ಬೆಳ್ಳಿ. ಚಿಕ್ಕಮ್ಮ ತುಂಬಾ ದಂಡಿದ್ದಾರೆ ಅನ್ಸುತ್ತೆ. ನನ್ನ ಮದ್ವೆನ ಕಣ್ತುಂಬ ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ರು, ಆ ಒಂದಾಸೆನ ಈಡೇರ್ಸಕ್ಕಾಗ್ಲಿಲ್ಲ. ದೇವ್ರು ಯಾವಾಗ ಆಶೀರ್ವಾದ ಮಾಡ್ತಾನೋ ಗೊತ್ತಿಲ್ಲ. ಜೊತೆಗೆ ಅಪ್ಪ ಹಾಸ್ಪಿಟ್ಲಿಗೆ ಸೇರಿರೋ ನೋವು ಚಿಕ್ಕಮ್ಮನ ಕಾಡ್ತಾ ಇದೆ. ಅವ್ರದ್ದು ಸ್ವಲ್ಪ ಗಟ್ಟಿ ಮನ್ಸು, ಏನೇ ಆದ್ರೂ ಯಾರ ಹತ್ರನೂ ಹೇಳ್ಕೊಳಲ್ಲ. ನೀನ್ ಅವ್ರ ಜೊತೆಗಿದ್ದು ಅವ್ರನ್ನ ಚೆನ್ನಾಗಿ ನೋಡ್ಕೊ, ಚಿಕ್ಕಮ್ಮಂಗೇನೂ ಆಗ್ಬಾರ್ದು. ಯೋಚನೆ ಮಾಡ್ಬಿಡಿ ಮಾವ, ನಾನು ಅತ್ತೆನ ಕಣ್ಣಲ್ಲಿ ಕಣ್ಣಿಟ್ ನೋಡ್ಕೋತೀನಿ. ನೀವೀಗ ಯಾವುದೇ ಯೋಚನೆ ಮಾಡದೆ ಆರಾಮಾಗಿ ಹೋಗಿ ರೆಸ್ಟ್ ಮಾಡಿ ಮಾವ. ಹುಷಾರಾಗಿ ನೋಡ್ಕೋ ಮಾಯ. ಯಾಕತ್ತೆ ಮುತ್ತು ಮಾವ ಬಂದಾಗ ನೀವು ನಿದ್ದೆ ಮಾಡೋ ನಾಟಕ ಮಾಡಿದ್ರಿ? ನಾನು ಮಲ್ಕೊಳ್ಳೋ ಹಾಗೆ ನಾಟಕ ಮಾಡಿಲ್ಲ ಅಂತಿದ್ರೆ ಅವನು ನಿಮ್ಮ ಮಾವನ ಬಗ್ಗೆ ಕೇಳಿರ್ತಿದ್ದ. ಹಾಸ್ಪಿಟ್ಲಲ್ಲಿ ಬಿದ್ದಿರೋ ಅವನ ಬಗ್ಗೆ ಮಾತಾಡೋದಿರಲಿ, ನೆನೆಸ್ಕೊಳ್ಳೋಕ್ಕೂ ನನಗೆ ಇಷ್ಟ ಇಲ್ಲ. ನಿನ್ನ ಆಳೋದು ದೂರದ ವಿಷಯನೇ, ಅದಕ್ಕೆ ನಿದ್ದೆ ಮಾಡೋ ಹಾಗೆ ನಾಟಕ ಮಾಡಿದೆ. ಅದು ಸರಿನೇ. ಆ ಮನುಷ್ಯ ಮದುವೆ ಮನೆಗೆ ಬಂದು ಗಲಾಟೆ ಮಾಡದೆ ಹೋಗಿದ್ರೆ ಇಷ್ಟೊತ್ತಿಗೆ ನಿಂದು ಮುತ್ತುದು ಮದುವೆ ಆಗಿರ್ತಿತ್ತು. ಆದರೆ ಅವ್ರು ನಮ್ಮ ಬಿಟ್ಟು ದೂರ ಹೋದಾಗ ಅವ್ರ ಬೆಲೆ ಏನು ಅಂತ ಗೊತ್ತಾಗತ್ತೆ. ಅಪ್ಪ ನನ್ನ ಜೊತೆಗಿದ್ದಾಗ ನಾನು ಅವ್ರ ಮಾತು ಕೇಳಲಿಲ್ಲ, ಅವ್ರ ಜೊತೆ ಕೂತು ನಾಲ್ಕು ಒಳ್ಳೆ ಮಾತಾಡಲಿಲ್ಲ. ಆದರೆ ಈಗ ಅವ್ರ ಜೊತೆ ಮಾತಾಡಬೇಕು ಅನಿಸ್ತಿದೆ. ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಅವ್ರ ಹತ್ರ ಹೇಳ್ಕೋಬೇಕು ಅನಿಸ್ತಿದೆ. ಆದರೆ ಏನು ಮಾಡ್ತೀಯ, ಅಪ್ಪನೇ ನಮ್ಮ ಜೊತೆ ಇಲ್ಲ. ಅತ್ತೆ ಅಜ್ಜಿ ಸಾವಿಗೆ ನಾನು ಆಡಿದ ಮಾತೇ ಕಾರಣ ಅಂತ ಅಪ್ಪ ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ರು. ಒಂದು ಕೊನೆಯಲ್ಲಿ ಅವ್ರು ನನ್ನ ಜೊತೆ ಸರಿಯಾಗಿ ಮಾತಾಡ್ತಾನೇ ಇರಲಿಲ್ಲ. ನಾನು ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ ಮಾಡ್ಕೊಳ್ಳೋ ಹೊತ್ತಿಗೆ ಅಪ್ಪನೇ ನಮ್ಮನ್ನು ಬಿಟ್ಟು ಹೊರಟೋದ್ರು. ನೀವಿಷ್ಟೆಲ್ಲ ಯೋಚನೆ ಮಾಡ್ತಿದ್ದೀರಾ ಮಾವ, ಆದರೆ ಇದಕ್ಕೆಲ್ಲ ಕಾರಣ ಏನು ಅಂತಲೇ ಯೋಚನೆ ಮಾಡಿಲ್ಲ. ಬಸವರಾಜ್ ಮಾವ ತಮಗೆ ತಾವು ಶೂಟ್ ಮಾಡಿಕೊಂಡಿದ್ದು, ಬೆಳ್ಳಿ ಅಮ್ಮ ಅಜ್ಜಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಇದಕ್ಕೆಲ್ಲ ಕಾರಣ ಬೇರೇನು ಅಲ್ಲ ಮಾವ, ನಮ್ಮ ಮದುವೆನೆ. ನನ್ನ ನಿಮ್ಮ ಮದುವೆ ನಡೆಯೋಕ್ಕೆ ಎಲ್ಲರೂ ಒಪ್ಕೊಂಡಿದ್ರು ಮಾವ, ಆದರೆ ಸತ್ತಿರೋ ಅಷ್ಟು ಜನಕ್ಕೂ ಆಸೆ ಇದ್ದಿದ್ದು ನೀವು ಬೆಳ್ಳಿನ ಮದುವೆ ಆಗಬೇಕು ಅಂತ. ಬೆಳ್ಳಿ ತಾಯಿ ಅಜ್ಜಿ ಬಸವರಾಜ್ ಮಾವ ಅಷ್ಟು ಜನ ಅನ್ಕೊಂಡಿದ್ದು ನೀವು ಬೆಳ್ಳಿನ ಮದುವೆ ಆಗ್ತೀರಾ ಅಂತ. ಆದರೆ ಅದು ಯಾವಾಗ ನಡೀಲಿಲ್ವೋ ಅವ್ರ ಪ್ರಾಣನೇ ಬಲಿ ಕೊಟ್ರು ಮಾವ. ಅದಕ್ಕೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಮಾವ. ಮಾಯಾ ಏನಾದ್ರೂ ನಿಮ್ಮನ್ನ ತಿರ್ಗಾ ಬಂದ್ಸಿಟ್ಟಿದಾಳ? ನನಗಂತೂ ಒಂದು ಗೊತ್ತಾಗ್ತಿಲ್ಲ ಅಕ್ಕ. ಆ ಮಾಯನ್ ಗರ್ವ ಸೊಕ್ಕು ಮುರಿಬೇಕು ಅಂದ್ರೆ ಮುತ್ತು ಮಾವ ಬೆಳ್ಳಿನ ಮದ್ವೆ ಆಗ್ಬೇಕು ಅಂದ್ರೆ ನೀವ್ ಬರ್ಬೇಕಕ್ಕ.
ದೀರ್ಘ ಸುಮಂಗಲೀ ಭವ. ಈ ವಾಡೆ ಮುಳುಗು ಹೋಗೋ ಕಾಲ ಬಂದಾಯ್ತು, ಈಗ ಈ ವಾಡೆ ಮರ್ಯಾದೆ ತಗೊಂಡು ಏನ್ ಮಾಡ್ತಿ? ಇಬ್ರು ವಾಡೆಗೆ ರಾಜ ರಾಣಿ ತರ ಇರ್ಬೇಕು ಅಂತ ಹರಸ್ರಿ ರಾಧಕ್ಕ. ಆತು ಹಲೋ ಬಾಳ್ರಿ. ಇವ್ರು ಯಾರಂತ ನಂಗೆ ಗೊತ್ತಾಗ್ಲಿಕ್ಕ ಬೇಕು. ಅಕ್ಕ ನಿನ್ ಮೊಮ್ಮಗ ನಾ ಯಾರು ಅಂತ ಹೇಳಲಿಕ್ಕೆ ಹತ್ಯಾನ? ನಮಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದಾಗ ನೀನು ಏನು ಮಾತು ಕೊಟ್ಟಿದ್ದೆ ನೆನಪಾಯ್ತೇನಲ್ಲ, ಈಗ ನನ್ನ ಮಗಳಿಗಿಂತ ನೀನು ಹೆಂಡತಿನ ನಿನಗೆ ಹೆಚ್ಚಾಕ್ಬಿಟ್ಲು. ಕೊಟ್ಟ ಮಾತನ್ನ ಈ ರಾಮ ಯಾವತ್ತೂ ಮೀರಿಲ್ಲ, ಮೀರಕ್ಕೂ ಇಲ್ಲ ಮಾವಯ್ಯ. ದೊಡ್ಡ ಮಲ್ಲಿರೋ ಗಂಟ ಅತ್ತಿಗೆನೇ ಎಲ್ಲ, ಅತ್ತಿಗೆಗೋಸ್ಕರ ನಾನು ಏನು ಬೇಕಾರ ಮಾಡ್ತೀನಿ, ಆದರೆ ನನ್ನಿಂದ ನಮ್ಮವ್ರ ತಲೆ ತಗ್ಸಕ್ಕೆ ನಾನು ಯಾವತ್ತೂ ಬಿಡೋಕ್ಕಿಲ್ಲ. ದೇವಸ್ಥಾನದ ಗರ್ಭಗುಡಿಯಿಂದ ಹಿಡಿದು ಮೆಟ್ಲವರೆಗೂ ನೀರ್ ಹಾಕಿ ಗುಡಿಸಿ ಒರೆಸಿ ಎಲ್ಲ ಮಾಡಬೇಕಾದ್ದು ಇದೇ ಹುಡುಗಿ. ಈ ನಿನ್ನ ಮಗಳು ಹೆಳ್ಮೈ ಮೇಲೆ ನಿನಗೆ ಕರುಣೇನೆ ಬರ್ತಿಲ್ವಾ? ಈ ಕೆಲಸ ನೀನ್ ಮಾಡ್ತಾ ಇದೀಯ? ನೀನ್ ಮಾಡಬಾರ್ದಮ್ಮ, ನಾವ್ ಯಾಕೆ ಕೇಳೋದೇನು? ನಾವು ಮಾಡ್ತೀವಿ. ಅವನ್ ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ಅವನ್ ಹಿಂದೆನೆ ಇರೋಣ. ನೀವು ನೋಡಿದಿರಾ ಇವ್ರನ್ನ? ನೋಡಿದ್ದೀನಿ. ಅಷ್ಟಕ್ಕೂ ಅಥರ್ವ ನನ್ನ ಮಗ, ನನ್ನ ಸುಪರ್ದಿಲ್ ಬೆಳಿತಿರೋ ಕೂಸು. ಅವನಿಗೆ ಎಲ್ಲಿ ಯಾರ ಮುಂದೆ ಏನು ಮಾತಾಡಬೇಕು ಅನ್ನೋದು ನಿಮಗಿಂತ ಸಂದಾಗ ಗೊತ್ತದೆ. ಏನು ಮಾಡಲಿ? ಕಾಲೇಜಲ್ಲಿರೋದೇ ನನ್ನಿಂದ ಸಹಿಸ್ಕೊಳಕ್ ಆಗ್ತಿಲ್ಲ ಅಂತದ್ರಲ್ಲಿ ನನ್ನ ಮನೆಗೆ ಬಂದು ನಾನು ಮಾಡಬೇಕಾಗಿರೋ ಪೂಜೆನ ನೀನ್ ಮಾಡಿ ನನ್ನ ಇಷ್ಟಪಡೋರ್ನೆಲ್ಲ ನಿನ್ ಬುಟ್ಟಿಗೆ ಬೀಳಿಸ್ಕೋತೀಯಾ? ಅನಿಕಾ, ಅನಿಕಾ, ನನಗೆ ಚಾಲೆಂಜ್. ಆಫ್ಟರ್ ಆಲ್ ಒನ್ ಲವ್ ಲೆಟರ್.